ನಮಸ್ಕಾರ ಮೈ ಲವ್ಲಿ ಫ್ರೆಂಡ್ಸ್, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇದು ನಂದು ಫಸ್ಟ್ ಟ್ರಾವೆಲ್ ಬ್ಲಾಗ್ ಆಗಿರುತ್ತೆ. ಟ್ರಾವೆಲ್ ಬ್ಲಾಗ್ ಬಂದು ನಾನು ಹೊರಟಿದ್ದೇನೆ ಎರ್ನಾಕುಲಂ ಟೌನಿಂದ ಬೀರೂರು ಜಂಕ್ಷನ್ವರೆಗೆ. ಈ ಟ್ರೈನು ಬಂದುಬಿಟ್ಟು ಕೊಚ್ಚುವೆಳ್ಳಿಯಿಂದ ಹೊರಡುತ್ತೆ. 12:50ಕ್ಕೆ ಹೊರಟಿದ್ದು ಕೊಚ್ಚುವೆಳ್ಳಿಯಿಂದ ಮಾರ್ನಿಂಗು 7:45ಗೆ ಬೀರೂರು ಜಂಕ್ಷನ್ ರೀಚ್ ಆಗುತ್ತೆ. ಬಟ್ ಎರ್ನಾಕುಲಂ ರೀಚ್ ಆಗ್ಬೇಕಾದ್ರೆ 4:45 5 ನಿಮಿಷ ಸ್ಟಾಪ್ ಇದ್ಬಿಟ್ಟು 4:50ಕ್ಕೆ ಹೊರಟುಬಿಟ್ಟು 7:45 ಮಾರ್ನಿಂಗು ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರ ಬೀರೂರು ಜಂಕ್ಷನ್ಗೆ ರೀಚ್ ಆಗುತ್ತೆ. ಈ ಟ್ರೈನ್ ಎರ್ನಾಕುಲಮಿಂದ ಹಿಡಿದು ತ್ರಿಶೂರು, ಪಾಲಕ್ಕಾಡು, ಸೇಲಮ್ಮು, ಬ್ಯಾಂಗ್ಳೂರು, ಅರಸೀಕೆರೆ ಜಂಕ್ಷನ್ ಆಗಿ ಬೀರೂರು ಜಂಕ್ಷನ್ಗೆ ಸ್ಟಾಪ್ ಆಗುತ್ತೆ. ಇನ್ನು ಮುಂದೆ ಹೋಗ್ತಾ ಹುಬ್ಳಿ ಜಂಕ್ಷನ್ಗೆ 12:50ಕ್ಕೆ ರೀಚ್ ಆಗುತ್ತೆ. ಪ್ಲ್ಯಾಟ್ಫಾರ್ಮ್ ನಂಬರ್ 2. ಬನ್ನಿ ಟ್ರೈನ್ ಫೆಸಿಲಿಟೀಸ್ ನೋಡ್ಕೊಬರೋಣ. ನಾನು ಬುಕ್ ಮಾಡಿದ ಟ್ರೈನು 3rd AC 3A. ಒಳಗಡೆ ಎಂಟ್ರ್ ಆಗ್ತಿದ್ದಾಗೆ ಬಲಗಡೆ ಸೈಡು 3 ಬರ್ತು, ಎಡಗಡೆ ಸೈಡು 2 ಬರ್ತಿದೆ, ಮೇಲೆ ಕೆಳಗಡೆ. ಒಳ್ಳೆ AC ಚೆನ್ನಾಗಿ ಕೂಲಾಗಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ. ಒಳಗಡೆ ಕಂಫರ್ಟೇಬಲ್ ಜರ್ನಿ ಮಾಡಲಿಕ್ಕೆ, ನೀವೇನಾದರೂ ಲಾಂಗ್ ಜರ್ನಿ ಮಾಡ್ತಾಯಿದ್ರೆ ಕಂಫರ್ಟೇಬಲ್ ಆಗಿ ಜರ್ನಿ ಮಾಡ್ಬೋದು. ಇನ್ನು ಟಾಯ್ಲೆಟ್ ವಿಚಾರ ಬಂದರೆ ಸ್ಟಾರ್ಟಿಂಗಲ್ಲಿ ವಾಷಿಂಗ್ ಬೇಸಿನ್ನು, ಅಲ್ಲಿ ಒಳ್ಳೆ ಮಿರರ್ ಕೊಟ್ಟಿದ್ದಾರೆ, ದೊಡ್ಡ ಮಿರರು. ಇಲ್ಲಿ ಟಾಯ್ಲೆಟ್ 2 ರೀತಿಯಾಗಿರುವಂಥದ್ದು, ಒಂದು ಇಂಡಿಯನ್ ಸ್ಟೈಲು, ಇನ್ನೊಂದು ವೆಸ್ಟರ್ನ್ ಸ್ಟೈಲು. ಟಾಯ್ಲೆಟ್ ಓಪನ್ ಆದ ನಂತರ ಫಸ್ಟ್ ಸಿಗುವಂಥದ್ದು ದೊಡ್ಡ ಮಿರರು, ಮತ್ತು ಇಲ್ಲಿ ಹ್ಯಾಂಗಿಂಗ್ ಕ್ಲಿಪ್ಪು, ಮತ್ತು ಕೆಳಗಡೆ ನಲ್ಲಿ ಟ್ಯಾಪ್ ಚೆನ್ನಾಗಿ ವರ್ಕ್ ಆಗ್ತಾಯಿದೆ, ಮತ್ತು ಇನ್ನೊಂದು ಫ್ಲಶ್ ಚೆನ್ನಾಗಿ ವರ್ಕ್ ಆಗಿದೆ. ಓವರಾಲ್ ಒಂದು ಅವರೇಜ್ ಆಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿಂದ ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ತ್ರಿಶೂರು 1 ಅವರ್ ಜರ್ನಿ ಇದೆ. ಇಲ್ಲಿಂದ 4:50ಕ್ಕೆ ಹೊರಟಿದ್ದು 5:50ಕ್ಕೆ ಅಥವಾ 6 ಗಂಟೆಗಲ್ಲಿ ರೀಚ್ ಆಗುತ್ತೆ. ಸ್ಟಾರ್ಟಿಂಗ್ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಅಡೆತಡೆಗಳು ಬರೋದು ಕಾಮನ್ನು. ನನ್ನ ವಿಷಯದಲ್ಲಿ ಅದೇ ರೀತಿ ಆಯಿತು. ನಾನೇನು ಮಾಡಿದ್ದೆ, ನಾನು ಆಫ್ಲೈನ್ ಟಿಕೆಟ್ ಬುಕ್ ಮಾಡಿದ್ದೆ, ಅಂದರೆ ರೈಲ್ವೆ ಸ್ಟೇಷನ್ ಹೋಗಿ ಬುಕ್ ಮಾಡಿದ ಟಿಕೆಟು ವೆಯ್ಟಿಂಗ್ ಲಿಸ್ಟ್ ತೋರಿಸ್ತಾ ಇತ್ತು. ನಾನು ಅದು ಆಫ್ಲೈನ್ ಟಿಕೆಟು ಅಂದರೆ ಫಿಸಿಕಲ್ ಟಿಕೆಟನ್ನು ನಾನು ಇನ್ನೊಂದು ಬ್ಯಾಗಲ್ಲಿ ಇಟ್ಟಿದ್ದೆ, ರೂಮಲ್ಲಿ ಮರ್ತು ಬಂದಿದ್ದೆ. ಆಮೇಲೆ ರೈಲ್ವೆ ಸ್ಟೇಷನ್ಗೆ ಬಂದಮೇಲೆ ಗೊತ್ತಾಯಿತು ಟಿಕೆಟೇ ಇಲ್ಲ ಅಂತ. ಬಟ್ ನಂಗೆ ಕನ್ಫರ್ಮೇಷನ್ ಮೆಸೇಜ್ ಬಂದಿದ್ದು, ಮೆಸೇಜ್ ಇತ್ತು ನನ್ನ ಮೊಬೈಲಲ್ಲಿ. ಸೊ ನಾನು ಅಲ್ಲಿ ಎನ್ಕ್ವೈರಿ ಸೆಂಟ್ರಲ್ಲಿ ಅಥವಾ ಹೆಲ್ಪ್ ಸೆಂಟ್ರಲ್ಲಿ ಹೋಗಿ ಕೇಳಿದೆ. ಅಲ್ಲಿ ಹೇಳಿದರು ನಿಮ್ಗೆ ಟಿಕೆಟ್ ಬೇಕು, ಇಲ್ಲಾಂದರೆ TTನ ರಿಕ್ವೆಸ್ಟ್ ಮಾಡಿ ಫೈನ್ ಹಾಕ್ತಾರೆ ಅಂತ ಹೇಳಿದರು, ಇಲ್ಲಾಂದರೆ ರಿಕ್ವೆಸ್ಟ್ ಮಾಡಿ TTನ ಅವ್ರು ಬಿಡ್ತಾರೆ ಅಂತ ಹೇಳಿದರು. ನನಗೆ ಅದೇ ಹೆದರಿಕೆಯಲ್ಲಿದ್ದೆ. ಬಟ್ ನೋಡುವ, TT ಬಂದಮೇಲೆ ಮಾತಾಡುವ ಏನು ಅಂತ ಮಾಡಿದೆ. ಮತ್ತು TT ಅವ್ರು ಬಂದರು ನೋಡಿ. ಇದು ಕಾಣ್ತಿರೋದು ನೆಡುಮಶೇರಿ ಏರ್ಪೋರ್ಟ್, ಅಂದರೆ ಕೊಚ್ಚಿನ್ ಏರ್ಪೋರ್ಟು. ನೆಡುಮಶೇರಿ ಅಂತ ಒಂದು ಪ್ಲೇಸ್ ಬರುತ್ತೆ, ಅಲ್ಲಿರುವ ಏರ್ಪೋರ್ಟು ಕೊಚ್ಚಿನ್ ಏರ್ಪೋರ್ಟು. ಇದು ಇಂಡಿಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸೋಲಾರ್ ಸಿಸ್ಟಮಿಂದ ವರ್ಕ್ ಆಗುವಂತಹ ಏರ್ಪೋರ್ಟು. ಇಲ್ಲಿ ಎನರ್ಜಿ ಸಪ್ಲೈ ಆಗೋದು ಫುಲ್ಲು ಸೋಲಾರ್ ಸಿಸ್ಟಮಿಂದ. ತುಂಬ ಚೆನ್ನಾಗಿ ಮಾಡಿದೆ ನೋಡಿ. ಅದು ಸೋಲಾರ್ ಪ್ಯಾನಲ್ ಎಷ್ಟಿದೆ ಅಂದರೆ ಎಕರೆಗಟ್ಟಲೆ ಇನ್ಸ್ಟಾಲ್ ಮಾಡಿದ್ದಾರೆ. ಜಸ್ಟು ಹೆಸರು ಕೇಳಿದ್ರು ಅಷ್ಟೇ, ಮತ್ತೇನು ಟಿಕೆಟ್ ಏನು ಕೇಳಲಿಲ್ಲ. ಸ್ವಲ್ಪ ಬಚಾವಾಯಿತು. ಒಂದೊಳ್ಳೆ ಅಂತಂದರೆ ಸಣ್ಣದೊಂದು ಶಾಕ್ ಕೊಟ್ಟಂಗಾಯಿತು. SS ಹುಬ್ಳಿ ವೀಕ್ಲಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಈಗ ರೀಚ್ ಆಗಿರುವಂಥದ್ದು ಎರ್ನಾಕುಲಂ ಟು ಬೀರೂರು ಜಂಕ್ಷನ್ ರೂಟಲ್ಲಿರುವ ಮೊದಲನೇ ಸ್ಟಾಪ್ ಆಗಿರುವ ತ್ರಿಶೂರಿಗೆ ರೀಚ್ ಆಗಿದ್ದೇವೆ ನಮ್ಮ ಟ್ರೈನು. ಈ ತ್ರಿಶೂರ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದಾದರೆ, ಇದು ತ್ರಿಶೂರ್ ಸ್ಟೇಷನ್ ಕೋಡು TCS ಬರುತ್ತೆ. ಇದು ತ್ರಿವೇಂದ್ರಂ ಸೌತ್ ಡಿವಿಷನ್ಗೆ ಬರುತ್ತೆ, ಅಂದರೆ ತಿರುವನಂತಪುರಂ ಸೌತ್ ಡಿವಿಷನ್ಗೆ. ಈ ತ್ರಿಶೂರನ್ನು ಕೇರಳದ ಸಾಂಸ್ಕೃತಿಕ ರಾಜಧಾನಿ ಅಂತಲೂ ಕರೀತಾರೆ, ಕ್ಯಾಪಿಟಲ್ ಸಿಟಿ ಆಫ್ ಕಲ್ಚರ್.
ಇದು ಸೌತ್ ಇಂಡಿಯನ್ ಮೇನ್ ರೈಲ್ವೆ ನಿಲ್ದಾಣಗಳಲ್ಲಿ ಒಂದಾಗಿದ್ದು ಡೈಲಿ ಇಲ್ಲಿ 189 ಟ್ರೈನ್ಗಳು ಓಡಾಡ್ತಿರ್ತವೆ. ತುಂಬ ಸಾವಿರಾರು ಜನ ಓಡಾಡುವಂತಹ ಈ ಪ್ಲೇಸಲ್ಲಿ ಸೌತ್ ಇಂಡಿಯನ್ ರೈಲ್ವೆಯಲ್ಲಿ ಅತಿ ಹೆಚ್ಚು ಆದಾಯ ಉತ್ಪಾದಿಸುವ 8ನೇ ರೈಲ್ವೆ ಸ್ಟೇಷನ್ ಕೇರಳದ ತ್ರಿಶೂರ್ ರೈಲ್ವೆ ಸ್ಟೇಷನ್ ಕೂಡ ಒಂದಾಗಿದೆ. ಈ ರೈಲ್ವೆ ಸ್ಟೇಷನ್ ಬಂದುಬಿಟ್ಟು ಮುಂಬೈ, ನ್ಯೂ ಡೆಲ್ಲಿ, ಕೋಲ್ಕತ್ತಾ, ಬೆಂಗಳೂರು, ಚೆನ್ನೈ ಮತ್ತು ಮಂಗಳೂರು, ಹೈದರಾಬಾದ್ಗಳಿಗೆ ಡೈಲಿ ರೈಲುಗಳು ಓಡಾಡ್ತಿರ್ತವೆ. 2 ವೀಲರು 4 ವೀಲರ್ಗೆ ದೊಡ್ಡ ಪಾರ್ಕಿಂಗ್ ಪ್ಲೇಸ್ ಇಲ್ಲಿದೆ. ಈಗ ತ್ರಿಶೂರಿಂದ ಟ್ರೈನ್ ಬಿಡ್ತು, 6:15ಗೆ ಟ್ರೈನ್ ಬಿಟ್ಟಿದೆ. ಇನ್ನು 1 ಅವರ್ ಜರ್ನಿ ಪಾಲಕ್ಕಡಿಗೆ ರೀಚ್ ಆಗುತ್ತೆ. ಸೊ ನೆಕ್ಸ್ಟ್ ನಿಮಗೆ ಪಾಲಕ್ಕಡಲ್ಲಿ ಸಿಗ್ತೀನಿ. ಹ್ಯಾಂಡ್ ವಾಶ್ ಮಾಡೋಣ ಅಂತ ವಾಷಿಂಗ್ ಮಿಷಿನ್ ಅಂತ ಹೋದರೆ ಟ್ಯಾಪಲ್ಲಿ ನೀರೇ ಬರ್ತದೆ. ಪ್ರಾಬ್ಲಮ್ ಇರ್ಬೋದು ಅಂತ ಸುಮ್ಮನೆ ಅದು ಬರ್ಬೋದಂತ ಇನ್ನೂ ಬರಲಿಲ್ಲ. ಸೊ ಅದಕ್ಕೆ ರೈಲ್ವೆ ಕಂಪ್ಲೇಂಟ್ ಮಾಡಿದೆ, ನೋಡ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ. Someone that I can't resist. This might be as close to heaven as I will ever get. I see perfection and a heart of gold. Always got my attention. Beautiful soul. ಈಗ ಟ್ರೈನಲ್ಲಿ ವಾಷಿಂಗ್ ಮಿಷಿನ್ದು ವಾಟ್ರ್ ಬರ್ತಿರಲಿಲ್ಲ, ಟ್ಯಾಪ್ ಬರ್ತಿರಲಿಲ್ಲ. ಒಂದು ಇದು ಮಾಡಿದೆ, ಟ್ಯಾಪ್ ಏನೋ ಪ್ರಾಬ್ಲಮ್ ಇತ್ತು. ಪೀಪಲ್ ಚೆಕ್ ಮಾಡ್ತಿದ್ದಾರೆ. ಅಂತೂ ಇಂತೂ ಪಾಲಕ್ಕಾಡ್ ಜಂಕ್ಷನ್ ಬಂದೇ ಬಿಡ್ತು. ಪಾಲಕ್ಕಾಡ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಪಾಲಕ್ಕಾಡ್ ಒಂದು ಡಿಸ್ಟ್ರಿಕ್ಟು. ಪಾಲಕ್ಕಾಡಲ್ಲಿ 2 ರೈಲ್ವೆ ಸ್ಟೇಷನ್ ಇದೆ. ಒಂದು ಪಾಲಕ್ಕಾಡ್ ಜಂಕ್ಷನ್ ಮತ್ತು ಇನ್ನೊಂದು ಪಾಲಕ್ಕಾಡ್ ಟೌನ್. ಪಾಲಕ್ಕಾಡ್ ಜಂಕ್ಷನ್ಗೆ ಒಲವಕೋಡ್ ಜಂಕ್ಷನ್ ಅಂತಲೂ ಕರೀತಾರೆ. ಈ ಸ್ಟೇಷನ್ ಕೋಡ್ ಬಂದುಬಿಟ್ಟು PGT. ಸದರ್ನ್ ರೈಲ್ವೆ ಝೋನಲ್ಲಿ ಬರುವಂತಹ ಈ ರೈಲ್ವೆ ಸ್ಟೇಷನ್ನು ಪಾಲಕ್ಕಾಡ್ ಡಿವಿಷನ್ ಸೇರುತ್ತೆ. ಇದು ಕೇರಳದ ಇನ್ನೊಂದು ದೊಡ್ಡ ರೈಲ್ವೆ ಸ್ಟೇಷನ್ನು ಕೂಡ ಅಂತಲೇ ಕರಿಬೋದು. ಇದು ಪಾಲಕ್ಕಾಡ್ ಸಿಚುವೇಶನ್ ಆಗಿರೋದ್ರಿಂದ 2nd ಲಾರ್ಜೆಸ್ಟ್ ರೈಲ್ವೆ ಸ್ಟೇಷನ್ ಇನ್ ದ ಡಿಸ್ಟ್ರಿಕ್ಟ್. ಅಂದರೆ ಪಾಲಕ್ಕಾಡಲ್ಲಿ 2ನೇ ದೊಡ್ಡ ರೈಲ್ವೆ ಸ್ಟೇಷನ್ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಈ ಪಾಲಕ್ಕಾಡ್ ರೈಲ್ವೆ ಜಂಕ್ಷನನ್ನು ಒನ್ ಆಫ್ ದ ಕ್ಲೀನೆಸ್ಟ್ ರೈಲ್ವೆ ಸ್ಟೇಷನ್ ಅಂತಲೇ ಸ್ವಚ್ಛ ಭಾರತ್ ಸರ್ವೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ರೈಲ್ವೆ ಸ್ಟೇಷನ್ ಓಪನ್ ಆಗಿದ್ದು 1898ರಲ್ಲಿ, ಅಂದರೆ 126 ವರ್ಷದ ಹಿಂದೆ ಓಪನ್ ಆಯಿತು. ಮತ್ತು ನೀರು ಪ್ರಾಬ್ಲಮ್ ಇತ್ತಂತ ಕಂಪ್ಲೇಂಟ್ ಮಾಡಿದ್ದೆ, ಎಲ್ಲಿ ತ್ರಿಶೂರ್ ದಾಟಿದ ಮೇಲೆ ಕಂಪ್ಲೇಂಟ್ ಮಾಡಿದ್ದೆ. ಸೊ ಈಗ ಬಂದು ನೋಡಿದರೆ ಎಲ್ಲ ಚೆಕ್ ಮಾಡಿದ್ದಾರೆ, ವಾಟರ್ ಪ್ರಾಬ್ಲಮ್ ಇದೆಯಾ ಹೇಗೆ ಅಂತ. 1899ರಲ್ಲಿ ಕ್ಲೋಸ್ ಮಾಡಿದರು. ಆನಂತರ ರೀಬಿಲ್ಟ್ ಮಾಡಿ 1904ರಲ್ಲಿ ಓಪನ್ ಮಾಡಿರುವಂತಹ ಈ ರೈಲ್ವೆ ಸ್ಟೇಷನ್ ಒನ್ ಆಫ್ ದ ಹಿಸ್ಟಾರಿಕಲ್ ರೈಲ್ವೆ ಸ್ಟೇಷನ್ ಅಂತಲೇ ಹೇಳ್ಬೋದು. ಈ ರೈಲ್ವೆ ಸ್ಟೇಷನಲ್ಲಿ ಡೈಲಿ 50,000 ಜನ ಪ್ಯಾಸೆಂಜರ್ಸು ಟ್ರಾವೆಲ್ ಮಾಡ್ತಾರೆ.
ನಾನು ಟ್ರಾವೆಲ್ ಮಾಡಬೇಕಾದ್ರೆ ತ್ರಿಶೂರಲ್ಲೇ ಪಿಜ್ಜಾ ಆರ್ಡ್ರ್ ಮಾಡಿದೆ ಡಾಮಿನೋಸಲ್ಲೇ. ಸೊ ನಾನು ಪಾಲಕ್ಕಾಡ್ ರೀಚ್ ಆದಮೇಲೂ ಡೆಲಿವರಿ ಬಾಯ್ ಬಂದಿಲ್ಲ ಅಂತ ಸ್ವಲ್ಪ ಟೆನ್ಷನ್ ಆಗಿತ್ತು, ಇನ್ನೂ ಬಂದಿಲ್ವಲ್ಲ ಅಂತ. ಪಾಪ ಓಡಿಕೊಂಡು ಬಂದ, ಅವನು ಬರ್ಬೇಕಾದ್ರೆ ಲೇಟ್ ಆಗಿದೆ. ನೋಡಿ ಡೆಲಿವರಿ ಆಯಿತು, ನೋಡುವ ಹೇಗಿದೆ ಏನಿದೆ ಅಂತ. ಅದು ಕಂಪ್ಲೇಂಟ್ ಮಾಡಿದ್ದನ್ನು ಬಂದರು, ನೋಡಿದರು, ಚೆನ್ನಾಗಿದೆ. ಈಗ ನೋಡಿ, ಈಗ ನೀರು ಬರ್ತಾಯಿದೆ. ಅಂದರೆ ಇಲ್ಲಿ ಕಸ ಎಲ್ಲ ಫುಲ್ ಇದಾಗಿತ್ತು, ಅದೆಲ್ಲ ಫುಲ್ ಆದಮೇಲೆ ತೆಕ್ಕೊಂಡೆಲ್ಲ ಸರಿ ಮಾಡಿದರು. ಬಂದು ಹೇಳಿದ್ರು ಸೀಟ್ ನಂಬರ್ ಯಾವುದು ಅಂತ. ಪರವಾಗಿಲ್ಲ, ನಮ್ಮ ಇಂಡಿಯನ್ ರೈಲ್ವೆಯಲ್ಲಿ ಬೇಗ ರೆಸ್ಪಾನ್ಸ್ ಮಾಡಿದ್ದಾರೆ, ಖುಷಿಯಾಯಿತು. ತ್ರಿಶೂರಿಂದ ಇಲ್ಲಿ ಬರೋದ್ರೊಳಗಡೆ ಇಲ್ಲಿ ಬಂದೆಲ್ಲ ಕ್ಲಿಯರ್ ಮಾಡಿ ಈಗ ಫೀಡ್ಬ್ಯಾಕು ಯಾವ ರೀತಿ ಅಂದರೆ ಚೆನ್ನಾಗಿ ಕ್ಲಿಯರೆಲ್ಲ ಆಗಿದೆ, ಒಂದು ಫೀಡ್ಬ್ಯಾಕ್ ತನ್ನಿ ಅಂತ ಹೇಳಿದ್ರು. ಓಕೆ ಫೈನ್, ನಾವು ಫೀಡ್ಬ್ಯಾಕ್ ಕೊಡೋದೇನು ದೊಡ್ಡ ವಿಷಯ. ಬೇಗ ರೆಸ್ಪಾನ್ಸ್ ಮಾಡಿದ್ರಲ್ಲ, ಅದೊಂದು ಖುಷಿ ಆಯಿತು. ಸೊ ನೀವೇನಾದರೂ ಟ್ರೈನಲ್ಲೇನಾದರೂ ಈ ಥರ ಪ್ರಾಬ್ಲಮ್ ಇದ್ದರೆ, ನೀರಿನ ಪ್ರಾಬ್ಲಮ್ಮು ಮತ್ತು ಈ ಚಾರ್ಜ್ ಹಾಕ್ಬೇಕಾದ್ರೆ ಸ್ವಿಚ್ ಪ್ರಾಬ್ಲಮ್ಮು ಆ ಥರ ಇದ್ದರೆ ಕಂಪ್ಲೇಂಟ್ ಮಾಡ್ಬೋದು. 139 ಹೊಡೆದ್ರೆ ಆಟೋಮೆಟಿಕಾಗಿ ಇದು ಮಾಡ್ತಾರೆ, ಅಂದರೆ ಸ್ಪಂದಿಸ್ತಾರೆ. ಅದು ನೀವು ಒಂದು ಸ್ಲೀಪರ್ಲಿರಬೇಕು, ಇಲ್ಲ ಎ ಸಿ ಕೋಚಲ್ಲಿದ್ದರೆ ಮಾತ್ರ. ಜನರಲ್ಲಿದ್ದರೆ ಕಷ್ಟ ಆಗುತ್ತೆ, ಅಂದರೆ PNR ನಂಬರ್ ಬೇಕು ಅಂತೆಲ್ಲ ಕೇಳ್ತಾರೆ. ಜನರಲ್ ಇದುವರೆಗೂ ಟ್ರೈ ಮಾಡಿಲ್ಲ. ಅಕಸ್ಮಾತ್ ಏನೋ ಜನರಲ್ ಇದೇ ಥರ ಪ್ರಾಬ್ಲಮ್ ಅಂದರೆ ಪಕ್ಕ ಟ್ರೈ ಮಾಡಿ ಹೇಳ್ತೀನಿ, ನೋಡುವ ಹೇಗಿರುತ್ತೆ ಅಂತ. ಅದರ ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ನೋಡಬೇಕು. ಬಟ್ ಇದು ಖುಷಿ ಆಯಿತು, IRTC ಅವ್ರ ಕಡೆಯಿಂದ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಥ್ಯಾಂಕ್ ಯು. ಪಿಜ್ಜಾ ಏನೋ ತೊಗೊಂಡೆ, ಪಿಜ್ಜಾದಲ್ಲಿ ಏನಿದೆ ನೋಡೋಣ. ಪಿಜ್ಜಾದಲ್ಲಿ ಚಿಲ್ಲಿ ಫ್ಲೇಕ್ಸು, ಒರೆಗಾನೋ ಫ್ಲೇವರೆಲ್ಲ ಇಟ್ಟಿದ್ದಾರೆ. ನೋಡುವ ಹೇಗಿದೆ. ಪಿಜ್ಜಾ ತುಂಬ ಬಿಸಿಯಾಗಿದೆ, ನೋಡುವ. ವಾವ್, ನಾನು ಚಿಕನ್ ಪಿಜ್ಜಾ ಆರ್ಡ್ರ್ ಮಾಡಿದೆ, ತುಂಬ ಚೆನ್ನಾಗಿದೆ ನೋಡಿ. ನೈಸ್ ಆಗಿದೆ. ಸೊ ನಾನು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆನಂತರ ನೋಡೋ ಹೊತ್ತಿಗೆ ಪೊದನೂರು ಜಂಕ್ಷನ್ ಬಂದೇ ಬಿಡ್ತು. ಪೊದನೂರು ಜಂಕ್ಷನ್ ಎಲ್ಲಿರೋದಂದರೆ ಕೊಯಮತ್ತೂರದ ಇನ್ನೊಂದು ಜಂಕ್ಷನ್ನು. ಪೊದನೂರು ಜಂಕ್ಷನ್ನು 1862ರಲ್ಲಿ ಓಪನ್ ಆಗುತ್ತೆ, ಅಂದರೆ 162 ವರ್ಷದ ಹಿಂದೆ ಓಪನ್ ಆಗಿರೋ ಜಂಕ್ಷನ್. ಇದು ಸೇಲಂ ಡಿವಿಷನಿಗೆ ಸೇರುತ್ತೆ, ಸದರ್ನ್ ರೈಲ್ವೆ ಝೋನಿಗೆ ಬರುವಂಥದ್ದು. ಈ ಪೊದನೂರು ಜಂಕ್ಷನ್ ಇರುವಂಥದ್ದು ಕೊಯಮತ್ತೂರು ಡಿಸ್ಟಿಕ್. ಇದರಲ್ಲಿ ಪೊದನೂರು ಜಂಕ್ಷನ್ ಅಂತ ಯಾಕೆ ಕರೀತಾರೆ ಅಂತಂದರೆ, ಇದು ಜೋಲಾರ್ಪೇಟೆ ಮತ್ತು ಶೋರ್ನೂರ್ ಲೈನ್ ಒಂದೋಗಿದೆ, ಇನ್ನೊಂದು ಕೊಯಮತ್ತೂರು ಟು ಪೊಲ್ಲಾಚಿ ಲೈನ್ ಒಂದಾಗಿದೆ. ಟೋಟಲ್ ಇಲ್ಲಿರುವಂಥದ್ದು 5 ಪ್ಲ್ಯಾಟ್ಫಾರ್ಮ್, 8 ಟ್ರ್ಯಾಕ್ ಇರುವಂಥ ರೈಲ್ವೆ ಸ್ಟೇಷನ್. ಒನ್ ಆಫ್ ದ ಬಿಗ್ ರೈಲ್ವೆ ಸ್ಟೇಷನ್ ಅಂತಲೇ ಹೇಳ್ಬೋದು. ನಾ ಟ್ರಾವೆಲ್ ಮಾಡಿದ್ದು ದೀಪಾವಳಿ ಟೈಮ್ ಆಗಿರೋದ್ರಿಂದ ಎಲ್ಲ ಕಡೆ ಸೆಲೆಬ್ರೇಷನ್ ಆಗ್ತಿತ್ತು, ಪಟಾಕಿ ಎಲ್ಲ ಸಿಡಿಸ್ತಾಯಿದ್ರು. ಅದೇ ಟೈಮಲ್ಲಿ ಮಳೆನೂ ತುಂಬ ಬಂತು. ಮತ್ತು ನನಗೆ ಅದೃಷ್ಟ ಅಂತ ಹೇಳಿದ್ರೆ ಈ ಗುಡುಗು ಮಿಂಚಿಂದು ಒಂದು ಒಳ್ಳೆ ವಿಜುವಲ್ಲು ಸಿಕ್ತು. ಖುಷಿಯಾಯಿತು, ತುಂಬ ಖುಷಿಯಾಯಿತು. ಸೊ ನಾನು ತುಂಬ ರೆಸ್ಟ್ ತೊಗೊಳ್ಬೇಕು ಅಂತ ಯೋಚನೆ ಮಾಡಿಕೊಂಡು ಬೇಗ ಮಲ್ಕೊಂಡೆ. ಸೊ ನೈಟು ಇನ್ನೇನು ತೋರಿಸೋದೇನೂ ಇರೋದಿಲ್ಲ, ಅದರಿಂದ ನೈಟ್ ಮಲ್ಕೊಂಡು ಬೆಳಗ್ಗೆ ಸಿಗ್ತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೌ ಆರ್ ಯು? ನೈಟು ಒಳ್ಳೆ ನಿದ್ರೆ ಬಂತು, ಮತ್ತು ನನಗೆ ತುಂಬ ನಿದ್ರೆ ಬಂತು. ಒಳ್ಳೆ ಬೆಳಿಗ್ಗೆ ಬೇಗ ಹೇಳುವಂತೆ ಯೋಚನೆ ಮಾಡ್ತಿದ್ದೆ, ಬಟ್ ಕಣ್ಬಿಡೋದ್ರೊಳಗಡೆ ಅರಸೀಕೆರೆ ಬಂದಾಗಿತ್ತು. ಅರಸೀಕೆರೆ ನಿಯರೆಸ್ಟ್ ಬಂದೆ. ಅರಸೀಕೆರೆ ರೈಲ್ವೆ ಸ್ಟೇಷನ್ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ. ಟ್ರೈನು ಅರಸೀಕೆರೆ ಜಂಕ್ಷನಿಗೆ ಬಂದಿದೆ. ಟ್ರೈನ್ ಬಂದುಬಿಟ್ಟು ಅರಸೀಕೆರೆ ಜಂಕ್ಷನ್ ಇರುವಂಥದ್ದು ಹಾಸನ್ ಡಿಸ್ಟಿಕಲ್ಲಿ, ಅರಸೀಕೆರೆ ತಾಲೂಕು ಅಂತಲೇ ಹೇಳ್ಬೋದು. ಇದ್ರ ಸ್ಟೇಷನ್ ಕೋಡ್ ಬಂದುಬಿಟ್ಟು ASK. ಫೇರ್ ಝೋನ್ ಬಂದುಬಿಟ್ಟು ಸೌತ್ ವೆಸ್ಟರ್ನ್ ರೈಲ್ವೆ ಝೋನಲ್ಲಿ ಬರುತ್ತೆ.
ಇಲ್ಲಿ ಟೋಟಲಾಗಿ 3 ಪ್ಲ್ಯಾಟ್ಫಾರ್ಮು, 10ಕ್ಕಿಂತ ಜಾಸ್ತಿ ಟ್ರ್ಯಾಕ್ಸ್ಗಳಿದ್ದಾವೆ. ಅರಸೀಕೆರೆಯಲ್ಲಿ ಯಾಕೆ ಅರಸೀಕೆರೆ ಜಂಕ್ಷನ್ ಅಂತ ಹೇಳ್ತಾರೆ ಅಂದರೆ, ಈ ಲೈನ್ ಒಂದು ಲೈನ್ ಹೋಗಿರೋದು ಬೆಂಗಳೂರು ಅರಸೀಕೆರೆ ಹುಬ್ಳಿ ಲೈನ್ ಹೋಗಿರುತ್ತೆ, ಮತ್ತು ಅರಸೀಕೆರೆ ಟು ಹಾಸನ್ ಲೈನ್ ಒಂದು ಹೋಗಿದೆ. ಅದರಿಂದ ಇದನ್ನು ಅರಸೀಕೆರೆ ಜಂಕ್ಷನ್ ಅಂತಲೇ ಹೇಳ್ಬೋದು. ಇಲ್ಲಿಂದ ಟ್ರೈನು ಯಾವ್ಯಾವ ಪ್ಲೇಸ್ಗೆ ಹೋಗುತ್ತೆ ಅಂತಂದರೆ, ಈ ರೈಲ್ವೆ ಸ್ಟೇಷನ್ ಜಂಕ್ಷನ್ನಿಂದ ಯಾವ್ಯಾವ ಸ್ಟೇಷನ್ಗೆ ಕನೆಕ್ಷನ್ಸ್ ಇದೆ ಅಂದರೆ, ಬೆಂಗಳೂರು, ಹುಬ್ಬಳ್ಳಿ, ಶಿವಮೊಗ್ಗ, ಮೈಸೂರು, ಹಾಸನ್, ಚಿಕ್ಕಮಗಳೂರು ಆ್ಯಂಡ್ ಮಂಗಳೂರಿಗೆ ಹೋಗುವಂಥ ಜಂಕ್ಷನ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಕನ್ಸ್ಟ್ರಕ್ಷನ್ ಇನ್ನೂ ನಡೀತಾ ಇದೆ, ಅಂದರೆ ಶೆಲ್ಟರ್ಸ್ ಎಲ್ಲ ಹಾಕ್ತಿದ್ದಾರೆ. ಇನ್ನು ಸ್ವಲ್ಪ ರೈಲ್ವೆ ಸ್ಟೇಷನಲ್ಲಿ ಟ್ರ್ಯಾಕ್ ಎಲ್ಲ ನೋಡುವಾಗ ಕ್ಲೀನಿಂಗು ಸ್ವಲ್ಪ ಕಮ್ಮಿ ಇದೆ. ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಕ್ಲೀನಿಂಗ್ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರಬೇಕಾದ್ರೆ ಒಂದು ಟ್ರೈನ್ ಬಂತು. ಮೈಸೂರು ಶಿವಮೊಗ್ಗ ಟ್ರೈನ್ ವಯಾ ಚಾಮರಾಜನಗರ. ಆ ಟ್ರೈನ್ ಪಾಸ್ ಆದ ನಂತರ ಶಿವಮೊಗ್ಗದಿಂದ ಬೆಂಗಳೂರು ಹೋಗುವಂಥ ಟ್ರೈನ್ ಬೆಂಗಳೂರು ಶಿವಮೊಗ್ಗ ಎಕ್ಸ್ಪ್ರೆಸ್. ಇನ್ನೊಂದು ಪ್ಲಾಟ್ಫಾರ್ಮ್ ಅಲ್ಲಿ ಮೈಸೂರು ವಿಜಯಪುರ ಟ್ರೈನು ಪಾಸ್ ಆಯಿತು. ನೋಡ್ತಾ ಇರಬೇಕಾದ್ರೆ ಕಡೂರು ಜಂಕ್ಷನ್ ಬಂದೇ ಬಿಡ್ತು. ಕಡೂರು ಜಂಕ್ಷನಲ್ಲಿ ಸ್ಟಾಪ್ ಇಲ್ಲ. ನೆಕ್ಸ್ಟ್ ನಮ್ಮದು ಬೀರೂರು ಜಂಕ್ಷನಲ್ಲಿ ಸ್ಟಾಪು. ಕಡೂರು ಜಂಕ್ಷನ್ ಬಗ್ಗೆ ಹೇಳೋದಾದರೆ, ಚಿಕ್ಕಮಗಳೂರಲ್ಲಿ ಬರುವಂತಹ ಕಡೂರು ತಾಲೂಕಲ್ಲಿ ಬರುವಂಥ ಒಂದು ಜಂಕ್ಷನ್. ಈ ಕಡೂರು ಜಂಕ್ಷನ್ನು ಸೌತ್ ವೆಸ್ಟರ್ನ್ ರೈಲ್ವೆ ಝೋನಿಗೆ ಬರುವಂಥದ್ದು, ಮೈಸೂರು ಡಿವಿಷನ್ಗೆ ಸೇರುತ್ತೆ. ಈ ಕಡೂರು ಜಂಕ್ಷನಿಂದ ಬೆಂಗಳೂರು, ಹುಬ್ಬಳ್ಳಿ, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು, ಮಂಗಳೂರಿಗೆ ಕನೆಕ್ಟಿಂಗ್ ಸಿಗುತ್ತೆ. ಒಳ್ಳೆ ಕನ್ಸ್ಟ್ರಕ್ಟೆಡ್ ಆಗಿರೋಂಥ ರೈಲ್ವೆ ಸ್ಟೇಷನ್ನು ಮುಂಬೈ, ಬ್ಯಾಂಗ್ಳೂರು, ಪುಣೆ ಮತ್ತು ಬೆಳ್ಳಾರಿ, ಚೆನ್ನೈಗೂ ಕನೆಕ್ಟ್ ಮಾಡುವಂತಹ ರೈಲ್ವೆ ಸ್ಟೇಷನ್ ಆಗಿದೆ. ಕಡೂರಲ್ಲಿ ಮೇಯ್ನಾಗಿ 2 ಪ್ಲ್ಯಾಟ್ಫಾರ್ಮ್ ಇದೆ, 4 ಟ್ರ್ಯಾಕು. ಕಡೂರು ಜಂಕ್ಷನ್ ಅಂತ ಯಾಕೆ ಹೇಳ್ತಾರೆ ಅಂದರೆ, ಒಂದು ಲೈನು ಬೆಂಗಳೂರು ಕಡೂರು ಜಂಕ್ಷನ್ ಹುಬ್ಳಿಗೆ ಹೋದರೆ, ಇನ್ನೊಂದು ಕಡೂರಿಂದ ಚಿಕ್ಕಮಗಳೂರು ರೈಲ್ವೆ ಲೈನ್ ಹೋಗುತ್ತೆ. ನೋಡ್ತಾ ಇರಬೇಕಾದ್ರೆ ಬೀರೂರು ಜಂಕ್ಷನ್ ಬಂದೇ ಬಿಡ್ತು. ನಾನು ಇಳಿಯುವ ಕೊನೆಯ ಜಂಕ್ಷನ್. ಈ ಟ್ರೈನ್ ಇನ್ನು ಮುಂದೆ ಹೋಗಿ ಹುಬ್ಳಿಗೆ ರೀಚ್ ಆಗುತ್ತೆ. ಸೊ ನಾನು ಆಲ್ರೆಡಿ ಗೊತ್ತಿರೋ ಹಾಗೆ ಬೀರೂರಲ್ಲೇ ಹೇಳ್ಕೊಳ್ತಾ ಇದ್ದೀನಿ. ಬೀರೂರು ಜಂಕ್ಷನ್ ಬಗ್ಗೆ ಸ್ಮಾಲಾಗಿ ಇಂಟ್ರೊಡಕ್ಷನ್ ಕೊಡ್ತೀನಿ. ಈ ಬೀರೂರು ಜಂಕ್ಷನ್ನು ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಬರುವಂಥದ್ದು.
ಈ ಜಂಕ್ಷನ್ನು ಸ್ವತಂತ್ರ ಪೂರ್ವದಲ್ಲೇ ನಿರ್ಮಾಣವಾಗಿರುವಂಥ ರೈಲ್ವೆ ಜಂಕ್ಷನ್ ಅಂತಲೇ ಹೇಳ್ಬೋದು. ಇದು ಪಾಯಿಂಟ್ ಬಂದುಬಿಟ್ಟು ಬೆಂಗಳೂರು, ಶಿವಮೊಗ್ಗ ಮತ್ತು ನಾರ್ತ್ ಕರ್ನಾಟಕಕ್ಕೆ ಕನೆಕ್ಟ್ ಮಾಡುವಂತಹ ಒಂದು ಜಂಕ್ಷನ್, ಅಂದರೆ ಹುಬ್ಳಿಗೆ ಕನೆಕ್ಟ್ ಮಾಡುತ್ತೆ. ಇದು ಮೈಸೂರು ಡಿವಿಷನಿಗೆ ಬರುವಂಥದ್ದು, ಸೌತ್ ವೆಸ್ಟರ್ನ್ ರೈಲ್ವೆ ಝೋನಿಗೆ ಬರುತ್ತೆ. ಇಲ್ಲಿ ದಿನಕ್ಕೆ ಸಾವಿರಾರು ಜನಗಳು ಟ್ರಾವೆಲ್ ಮಾಡ್ತಿದ್ದಾರೆ. ಮತ್ತು ಈ ಜಂಕ್ಷನ್ನು ಇಂಟರ್ ಸ್ಟೇಟಿಗೂ ಕನೆಕ್ಟ್ ಮಾಡುವಂಥದ್ದು, ಮುಂಬೈ ಇರ್ಬೋದು, ನಾರ್ತ್ ಇಂಡಿಯಾ ಇರ್ಬೋದು, ಕನೆಕ್ಟ್ ಮಾಡುವಂತಹ ಮೇಯ್ನ್ ಜಂಕ್ಷನ್ ಆಗಿರುತ್ತೆ. ರೈಲ್ವೆ ಸ್ಟೇಷನ್ ಇಲ್ಲದೆ ಟ್ರೈನ್ ನಿಲ್ತಾ ಇದೆ. ಸೊ ಇಲ್ಲಿಂದ ನಾನು ಪ್ಲ್ಯಾಟ್ಫಾರ್ಮ್ ನಂಬರ್ 2 ಇಳಿದಿದ್ದೇನೆ. ಇಲ್ಲಿಂದ ಪ್ಲ್ಯಾಟ್ಫಾರ್ಮ್ ನಂಬರ್ 1ಗೆ ಹೋಗಬೇಕು. ಸೊ ಪ್ಲ್ಯಾಟ್ಫಾರ್ಮ್ ನಂಬರ್ 1ಗೆ ಬಂದೆ. ನಮ್ಮ ಟ್ರೈನ್ ಆಲ್ರೆಡಿ ಸ್ಟಾರ್ಟ್ ಆಗಿ ಹೊರಡ್ತು. ನಾನು ಇಲ್ಲಿಂದ ರೈಲ್ವೆ ಸ್ಟೇಷನ್ದ ಹೊರಗಡೆ ಹೋಗ್ತೀನಿ. ರೈಲ್ವೆ ಸ್ಟೇಷನ್ ತುಂಬ ವಿಶಾಲವಾಗಿ ತುಂಬ ಚೆನ್ನಾಗಿದೆ. ಬಟ್ ನಮ್ಮದು ಈ ವಾಶ್ರೂಮ್ ಫೆಸಿಲಿಟೀಸು, ಟಾಯ್ಲೆಟ್ ಫೆಸಿಲಿಟೀಸು ಸ್ವಲ್ಪ ಇಂಪ್ರೂವ್ ಆಗಬೇಕು. ಸ್ವಲ್ಪ ಕ್ಲೀನಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗಿರುತ್ತೆ. ನೋಡಿ, ಇದೇ ಬೀರೂರು ಜಂಕ್ಷನ್ ರೈಲ್ವೆ ಸ್ಟೇಷನ್. ತುಂಬ ಚೆನ್ನಾಗಿದೆ ಔಟ್ಲುಕ್. ಮತ್ತು ಹೊರಗಡೆ ಬಂದರೆ ಆಟೋಗಳು ಸಿಗ್ತವೆ. ನೀವು ಇಲ್ಲಿಂದ ಬಸ್ ಸ್ಟ್ಯಾಂಡ್ ಬಂದುಬಿಟ್ಟು 1 ಕಿಲೋಮೀಟ್ರ್ ಅಷ್ಟೇ ಇದೆ, KSRTC ಬಸ್ ಸ್ಟ್ಯಾಂಡು. ಬೈ ವಾಕಲ್ಲಾದರೂ ಹೋಗ್ಬೋದು, ಆಟೋದಲ್ಲಾದರೂ ಹೋಗ್ಬೋದು. ನಾನು ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ರೈಲ್ವೆ ಸ್ಟೇಷನ್ನು. ಸೊ ಇದಾಗಿತ್ತು ನಂದು ಎರ್ನಾಕುಲಮಿಂದ ಬೀರೂರಿಗಾಗಿರುವಂಥ ಜರ್ನಿ. ಐ ಹೋಪ್ ನೀವೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಕ್ಚುಲಿ ಇದನ್ನು ಫಸ್ಟ್ ವ್ಲಾಗು, ಹೇಗೆ ಬಂದಿದೆ ಗೊತ್ತಿಲ್ಲ, ಬಟ್ ಡೇ ಬೈ ಡೇ ಸುಧಾರಿಸ್ಕೊಳ್ತೀನಿ ವ್ಲಾಗ್ ಹೇಗಿರುತ್ತೆ ಅಂತ. ಸೊ ಕೀಪ್ ಸಪೋರ್ಟಿಂಗ್. ಸೊ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ಕಂಟೆಂಟ್ ತಗೊಂಡು ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್ ಫ್ರಮ್ ಬೀರೂರು ಜಂಕ್ಷನ್ ರೈಲ್ವೆ ಸ್ಟೇಷನ್. ಟೇಕ್ ಕೇರ್, ಸಬ್ಸ್ಕ್ರೈಬ್ ಮೈ ಯೂಟ್ಯೂಬ್ ಚಾನಲ್. ಬಾಯ್ ಬಾಯ್. I see perfection and a heart of gold. Always got my